श्रद्धांजलि। नमस्कार, वेरी गुड मॉर्निंग, इदु न्यूज़ 10 निम्म जोते नानु हरीश नागराजु। मूर दिनगळु 30 ರಾಷ್ಟ್ರಗಳು 300 ಭಾಷಣಕಾರರು 300 ಪ್ರದರ್ಶಕರು 20,000 ಉದ್ಯಮಿಗಳು ಜಾಗತಿಕ ಪ್ರತಿಷ್ಠೆಯ ಸಮಾವೇಶ ಇದು ಇವತ್ತಿನ ಸ್ಪೆಷಲ್ ಇದು ಬೆಂಗಳೂರು ತಂತ್ರಜ್ಞಾನ ಶೃಂಗ BTS ಬೆಂಗಳೂರು ಟೆಕ್ ಸಮಿಟ್ 2021 ಬೆಂಗಳೂರು ತಂತ್ರಜ್ಞಾನ ಶೃಂಗ ಈ ಕ್ಷಣದಿಂದ ಶುರುವಾಗ್ತಾ ಇದೆ ಅಂದ್ರೆ ಇವತ್ತಿನಿಂದ ಬೆಂಗಳೂರಿನಲ್ಲಿ ಇವತ್ತಿನಿಂದ ತಂತ್ರಜ್ಞಾನ ಶೃಂಗ ಆರಂಭ ಉಪರಾಷ್ಟ್ರಪತಿ ವೆಂಕಯ್ಯನಾಯ್ಡು ಅವರು ಕೆಲವೇ ಕ್ಷಣದಲ್ಲಿ ಉದ್ಘಾಟನೆ ಮಾಡುತ್ತಾರೆ 24ನೇ ವರ್ಷದ ಟೆಕ್ ಶೃಂಗಕ್ಕೆ ಚಾಲನೆ ಕೊಡುತ್ತಿದ್ದಾರೆ ಬ್ರೇಕಿಂಗ್ ನ್ಯೂಸ್ बेंगलूरु टेक समिट बेंगलूरु तंत्रज्ञान शृंग इदीग उद्घाटने आगता है 30 राष्ट्रगळ प्रतिनिधिगळु ई टेक शृंगदल्लि भागवहिसुत्तिद्दारे 75 सेशन्स गळिवे 20,000 उद्यमिगळु इल्लि भागियागुत्तिद्दारे 300 क्कू हेच्चु ऐटी वलयद तंत्रज्ञरु उपन्यासवन्नु कोडुत्तिद्दारे 3 दिवसगळ ओंदु दोड्ड बेंगलूरु टेक समिट 2021 ಇವತ್ತಿಂದ ಶುರುವಾಗ್ತಾ ಇದೆ 300 ಐಟಿ ವಲಯದ ಉದ್ಯಮಿಗಳು ಭಾಗವಹಿಸುತ್ತಿದ್ದಾರೆ 30 ರಾಷ್ಟ್ರಗಳ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ ಜಾಗತಿಕ ಸಾಮರ್ಥ್ಯದ ಬಗ್ಗೆ ಹೈಬ್ರಿಡ್ ಮಲ್ಟಿ ಕ್ರಾಡ್ ವರ್ಲ್ಡ್ ಬಗ್ಗೆ ಕ್ರೌಡ್ ವರ್ಲ್ಡ್ ಬಗ್ಗೆ ಎಡ್ಜ್ ಕಂಪ್ಯೂಟಿಂಗ್ 5G ತಂತ್ರಜ್ಞಾನದ ಬಗ್ಗೆ ನೀವು ನೋಡುತ್ತಿರುವಂತ ವಿಷುವಲ್ಸ್ ಇಟ್ಸ್ ಆಲ್ ಸೆಟ್ ಟು ಗೋ ಕ್ಷಣಗಣನೆ ಉಪರಾಷ್ಟ್ರಪತಿ ಶ್ರೀ ಎಂ ವೆಂಕಯ್ಯನಾಯ್ಡು ಹಾನರಬಲ್ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಕೆಲವೇ ಕ್ಷಣದಲ್ಲಿ ಈ ವೇದಿಕೆಗೆ ಬಂದು ಲೇಡೀಸ್ ಅಂಡ್ ಜೆಂಟಲ್ಮನ್ ದಿ ಲೆಟ್ಸ್ ಗೋ ಲೈವ್ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಶ್ರೀ ಎಂ ವೆಂಕಯ್ಯ ನಾಯ್ಡು ಜಿ ಆನರಬಲ್ ಗವರ್ನರ್ ಆಫ್ ಕರ್ನಾಟಕ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಹ್ಯಾವ್ ಆಲ್ರೆಡಿ ಅರೈವ್ಡ್ ದಿ ವೆನ್ಯೂ ಇದೀಗ ವೇದಿಕೆಗೆ ಮಾನ್ಯ ಉಪರಾಷ್ಟ್ರಪತಿಗಳನ್ನು ಆಹ್ವಾನಿಸಲಾಯಿತು ಹಾಗಾಗಿ ಶ್ರೀ ಎಂ ವೆಂಕಯ್ಯ ನಾಯ್ಡು ಮಾನ್ಯ ಉಪರಾಷ್ಟ್ರಪತಿಗಳು ಭಾರತ ಸರ್ಕಾರ ಅವರೊಟ್ಟಿಗೆ ರಾಜ್ಯಪಾಲರು ಕೂಡ ಇದ್ದಾರೆ ಎಲ್ಲರೂ ಕೂಡ ಇದೀಗ ವೇದಿಕೆಗೆ ಆಗಮಿಸುತ್ತಾ ಇದ್ದಾರೆ ಪ್ರೋಟೋಕಾಲ್ ಉಪರಾಷ್ಟ್ರಪತಿಗಳು ಬಂದರು ರಾಜ್ಯಪಾಲರು ಬಂದರು ಈಗ ಎಲ್ಲ ಗಣ್ಯರು ಒಬ್ಬೊಬ್ಬರಾಗಿ ವೇದಿಕೆಗೆ ಆಗಮಿಸುತ್ತಾ ಇದ್ದಾರೆ ಮುರುಗೇಶ್ ನಿರಾಣಿ ಅವರು ಬಂದರು ಹೀಗೆ ಒಬ್ಬೊಬ್ಬರಾಗಿ ಬೆಂಗಳೂರು ಟೆಕ್ ಸಮಿಟ್ 2021 ಇವತ್ತಿಂದ 3 ದಿವಸಗಳ ಕಾಲ ಈ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಆಯೋಜನೆಗೊಂಡಿದೆ 3 ದಿವಸಗಳ ಕಾಲ ಜಾಗತಿಕ ಸಾಮರ್ಥ್ಯದ ಬಗ್ಗೆ ಹಲವಾರು ವಿಚಾರಗಳು ಕೂಡ ಅಲ್ಲಿ ಮಂಡನೆ ಆಗುತ್ತೆ ತಂತ್ರಜ್ಞಾನ ಶೃಂಗ ಸಭೆಯಲ್ಲಿ 24ನೇ ವರ್ಷದ ಟೆಕ್ ಶೃಂಗ 24th ಬೆಂಗಳೂರು ಟೆಕ್ ಸಮಿಟ್ ಇದು 30 ರಾಷ್ಟ್ರಗಳ ಪ್ರತಿನಿಧಿಗಳು ಇಲ್ಲಿ ಭಾಗವಹಿಸುತ್ತಿದ್ದಾರೆ 75 ಸೆಷನ್ಸ್ ಗಳಿವೆ ಫಸ್ಟ್ ಆಫ್ ಆಲ್ ಐ ರಿಕ್ವೆಸ್ಟ್ ಆಲ್ ಆಫ್ ಯು ಟು ಕೈಂಡ್ಲಿ ರೈಸ್ ಫಾರ್ ದಿ ನ್ಯಾಷನಲ್ ಆಂಥಮ್ ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಬೇಕಾಗಿ ವಿನಂತಿ ರಾಷ್ಟ್ರಗೀತೆ ಶುರುವಾಗುತ್ತೆ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳು ಅಥವಾ ರಾಜ್ಯಪಾಲರು ಇದ್ದಂತಹ ಕಾರ್ಯಕ್ರಮದ ಪ್ರೋಟೋಕಾಲ್ ಅದು ರಾಷ್ಟ್ರಗೀತೆಯೊಂದಿಗೆ ಶುರುವಾಗುತ್ತೆ ಇದೀಗ ಎಲ್ಲ ಗಣ್ಯರು ಎದ್ದು ನಿಂತು ರಾಷ್ಟ್ರಗೀತೆಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಇವತ್ತಿಂದ 2021 2021 ಬೆಂಗಳೂರು ಟೆಕ್ ಸಮಿಟ್ ಅಫೀಷಿಯಲ್ ಲಾಂಚ್ ವಿದ್ಯುಕ್ತವಾಗಿ ಶುರುವಾಗ್ತಾ ಇದೆ 20,000 ಉದ್ಯಮಿಗಳು ಈ ಸಮಾವೇಶದಲ್ಲಿ ಭಾಗವಹಿಸುತ್ತಿದ್ದಾರೆ 300 ಕ್ಕೂ ಹೆಚ್ಚು ಉಪನ್ಯಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಬಂಧುಗಳೇ ಏಷ್ಯಾದ ಅತಿ ದೊಡ್ಡ ಟೆಕ್ ಸಮಿಟ್ ಈ ದಿನ ಪ್ರಾರಂಭ ಆಗ್ತಾ ಇದೆ ದಿ 24th ಎಡಿಷನ್ ಆಫ್ ದಿ ಬೆಂಗಳೂರು ಟೆಕ್ ಸಮಿಟ್ ಬ್ರಿಂಗ್ಸ್ ಟುಗೆದರ್ ಗ್ಲೋಬಲ್ ಲೀಡರ್ಸ್ ಕಾರ್ಪೊರೇಟ್ ಆರ್&ಡಿ ಸ್ಟಾರ್ಟ್ಅಪ್ಸ್ ಫ್ರಮ್ ಎಲೆಕ್ಟ್ರಾನಿಕ್ಸ್ ಐಟಿ ಡೀಪ್ ಟೆಕ್ ಅಂಡ್ ಬಯೋಟೆಕ್ ಡ್ರೈವಿಂಗ್ ದ ನೆಕ್ಸ್ಟ್ ವೇವ್ ಆಫ್ ಇನ್ನೋವೇಷನ್
On behalf of Department of Electronics, Information Technology, Biotechnology and Science and Technology, Government of Karnataka and STPI, I am Shankar Prakash welcoming you all to the inaugural session of the Bengaluru Tech Summit, BTS 2021. Tamagellarigu, ee karyakramakke aadarada swagata, suswagata. Very hearty welcome to all of you, ladies and gentlemen. At the outset, I would request Dr. C.N. Ashwath Narayan, Honorable Minister for Electronics, IT, BT and S&T Higher Education, Skill Development, Entrepreneurship and Livelihood, Government of Karnataka, for the opening remarks and welcome address. Ellarigu namaskara. Good morning to all present here at this monumental occasion. Today marks the inaugural of the 24th edition of Bengaluru Tech Summit, the largest summit in Asia. First and foremost, I would like to extend a warm welcome to Sri M.K. M. Venkaya Naidu, Honorable Vice President of India, and thank him for gracing us with his presence. We understand, sir, how busy your schedule is, and we are delighted to have your guidance in this event. And the kind of relationship what we share with you, the state of Karnataka has got the best of the best relationship, and the kind of bond and the relationship with the state of Karnataka is very well known to each and every person in the state of Karnataka. I once again welcome you wholeheartedly, sir. I extend my welcome to Mr. Scott Morrison, Honorable Prime Minister of Australia, and Mr. Naftali Bennett, Honorable Prime Minister of Israel, and thank them for providing remarks at this inaugural. Welcome Sri Thavarchand Gehlot, Honorable Governor of Karnataka. I welcome Sri Basavaraj Bommai, our Honorable Chief Minister of Karnataka, who has been our guiding light as Karnataka becomes a global innovation hub, and more so on the lines of Make in India under his leadership. Topmost priority. Australia, Israel, in the Pradhan Mantrigal Bandidare, Idiga Swagata Bhashana Molaka, BTS, Bengaluru Tech Summit 2021, Shurvaktae, Mundin Hantadilalina Belonian and Mundi Dontapreta Martivi, Mundin Sudigogona. Hacker Shaky in the Maiti Sangrake Circus Martidare, CID Gay Shakya, Nalku Laptop Gurikaravanagate. ಜೀವನ್ ಭೀಮಾನಗರದ ಪೊಲೀಸರಿಂದ ನಾಲ್ಕು ಲ್ಯಾಪ್ಟಾಪ್ಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಒಂದ್ ಕಡೆ ಬೆಂಗಳೂರು ಟೆಕ್ ಸಮಿಟ್ ನಡೀತಾ ಇದೆ ಟೆಕ್ನಾಲಜಿ ಬಗ್ಗೆ, ಅದೇ ಟೆಕ್ನಾಲಜಿಲಿ ಎಕ್ಸ್ಪರ್ಟ್ ಆಗಿರುವಂತಹ ಶ್ರೀಕಿ ಹೇಗೆ ಗೆಲ್ಲ ಮಾಡಿದ್ದ ಅನ್ನೋದನ್ನ ಈಗ ರಿಕವರ್ ಮಾಡಬೇಕಲ್ಲ, ಹಾಗಾಗಿ ಆತನ ನಾಲ್ಕು ಲ್ಯಾಪ್ಟಾಪ್ಗಳನ್ನು ವಶಪಡಿಸ್ಕೊಂಡಿದ್ರು, ಇದನ್ನೀಗ ಕಳಿಸ್ಕೊಟ್ಟಿದ್ದಾರೆ. ಆ ಲ್ಯಾಪ್ಟಾಪ್ನ ಮಿರರ್ ಇಮೇಜ್ ಮಾಡಿ ತನಿಖೆಗೆ ರವಾನಿಸ್ತಿದ್ದಾರೆ. ಶ್ರೀಕಿ ಲ್ಯಾಪ್ಟಾಪ್ ಹಿಸ್ಟ್ರಿ ಜಾಲಾಡ್ತಿದ್ದಾರೆ ಪೊಲೀಸರು. ಸಿಐಡಿ ಸೈಬರ್ ತಜ್ಞರಿಂದ ಲ್ಯಾಪ್ಟಾಪ್ ಓಪನ್ಗೆ ಸರ್ಕಸ್ ಮಾಡ್ತಿದ್ದಾರೆ. ಪ್ರತಿ ಪೇಜ್ ಓಪನ್ ಮಾಡಿ ಇಮೇಜನ್ನು ಮಾಡ್ತಾರೆ ತಜ್ಞರು. ಶ್ರೀಕಿ ಲ್ಯಾಪ್ಟಾಪ್ನಲ್ಲಿ ಸಿಗುತ್ತಾ ಆಗಿದರೆ ಬಿಟ್ಕಾಯಿನ್ ಈಗ ರಾಜ್ಯಾದ್ಯಂತ ದೊಡ್ಡ ಹವಾ ಸುದ್ದಿಲಿರೋದೇ ಬಿಟ್ಕಾಯಿನ್ ಮಾಹಿತಿ. ಆ ಬಿಟ್ಕಾಯಿನ್ ಈ ಲ್ಯಾಪ್ಟಾಪಲ್ಲಿ ಸಿಗುತ್ತಾ, ಹೇಗಾಗಿದೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಇದೆಲ್ಲದರ ಬಗ್ಗೆ ಮಾಹಿತಿ ಸಿಗುತ್ತಾ ಅನ್ನೋದು ಈಗಿರುವ ದೊಡ್ಡ ಕುತೂಹಲ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಕ್ರೈಮ್ ಬ್ಯೂರೋಯಿಂದ ಮುನಿರಾಜು ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಮುನಿರಾಜು. ಈಗ ಎಲ್ಲರಿಗೂ ಇರೋ ಕುತೂಹಲ, ಯಾರು ಬುಡಕ್ಕೆ ಬರುತ್ತೆ, ಈ ಬಿಟ್ಕಾಯಿನ್ ಹಗರಣ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡ್ತಾ ಇದೆ, ಅದು ಎಲ್ಲಿ ತನಕ ಅಂದರೆ ಮುಖ್ಯಮಂತ್ರಿಗಳ ಬುಡಕ್ಕೆ ಬಂದಿದೆ ಈಗ. ಆದರೆ ಅದು ಈಗ ಆ ಲ್ಯಾಪ್ಟಾಪ್ನಲ್ಲಿ ಅಡಕ ಆಗಿದೆ, ಅದನ್ನು ರಿಕವರ್ ಮಾಡೋಕ್ಕೆ ಏನೆಲ್ಲ ಮಾಡ್ತಿದ್ದಾರೆ ಪೊಲೀಸರು, ಏನು ಅಪ್ಡೇಟ್ ಸಿಗ್ತಾ ಇದೆ?
ಹರೀಶ್, ಈಗಾಗಲೇ ಏನು ಜೀವನ್ ಭೀಮಾನಗರ ಪೊಲೀಸರು ಜಪ್ತಿ ಮಾಡಿದಂತ ಒಂದು ಲ್ಯಾಪ್ಟಾಪ್ ಗಳನ್ನ ಈಗ ಸಿಐಡಿ ಪೊಲೀಸರಿಗೆ ಒಂದು ವರ್ಗಾವಣೆ ಮಾಡಿರುವಂತದ್ದು. ಯಾಕಂದ್ರೆ ಆ ಒಂದು ಲ್ಯಾಪ್ಟಾಪ್ ಗಳನ್ನ ಓಪನ್ ಮಾಡಬೇಕಾದ್ರೆ ಸಿಐಡಿ ಒಂದು ಸೈಬರ್ ಸೆಲ್ ನಲ್ಲಿ ಒಂದು ಅದನ್ನ ಒಂದು ಮಿರರ್ ಇಮೇಜ್ ಅನ್ನು ಮಾಡಬೇಕಾಗುತ್ತೆ. ಆ ಒಂದು ಸಲುವಾಗಿ ಅಲ್ಲಿಗೆ ಈಗ ಜೀವನ್ ಭೀಮಾನಗರ ಪೊಲೀಸರು ಸುಮಾರು 4 ಲ್ಯಾಪ್ಟಾಪ್ ಗಳನ್ನ ರವಾನೆ ಮಾಡಿರುವಂತದ್ದು. ಆ 4ರಲ್ಲಿ ಒಂದು ಶ್ರೀಕಿ ಬಳಸತಾದಂತ ಒಂದು ಪರ್ಸನಲ್ ಲ್ಯಾಪ್ಟಾಪ್ ಸಹ ಇರುವಂತದ್ದು. ಅದರಲ್ಲಿ ಏನಾದರೂ ಒಂದು ಬಿಟ್ ಕಾಯಿನ್ ಹ್ಯಾಕಿಂಗ್ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳು ಸಿಗಬಹುದು ಅಂತ ಹೇಳಿ ಒಂದು ಕುತೂಹಲವನ್ನು ಸಹ ಉಂಟಾಗಿರುವಂತದ್ದು. ಆದ್ರಿಂದ ಕಳೆದ ಸೋಮವಾರವೇ ಜೀವನ್ ಭೀಮಾನಗರ ಪೊಲೀಸರು ಆ ಒಂದು 4 ಲ್ಯಾಪ್ಟಾಪ್ ಮತ್ತೆ ಶ್ರೀಕಿಯ ಪರ್ಸನಲ್ ಲ್ಯಾಪ್ಟಾಪ್ ಸಹ ಈಗ ಸಿಐಡಿಗೆ ಪೊಲೀಸರಿಗೆ ಒಂದು ವರ್ಗಾವಣೆ ಮಾಡಿದ್ದು. ಅಲ್ಲಿ ಆ ಒಂದು ಲ್ಯಾಪ್ಟಾಪ್ ಗಳನ್ನ ಓಪನ್ ಮಾಡಿ ಒಂದು ಮಿರರ್ ಇಮೇಜ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ಮಿರರ್ ಇಮೇಜ್ ಮಾಡಿ ಪ್ರತಿ ಪೇಜ್ ಅನ್ನು ಸಹ ಓಪನ್ ಮಾಡ್ತಾರೆ. ಅಲ್ಲಿ ಏನೆಲ್ಲ ಮಾಹಿತಿಗಳಿದೆ ಅನ್ನೋದನ್ನ ಒಂದು ಸ್ಕ್ರೀನ್ ಶಾಟ್ ರೂಪದಲ್ಲಿ ಅದನ್ನ ಸಂಗ್ರಹ ಮಾಡ್ತಾರೆ. ಆ ನಂತರ ಶ್ರೀಕಿಯನ್ನ ಯಾವತ್ತಾದ್ರೂ ಒಂದು ವೇಳೆ ಅದರಲ್ಲಿ ಏನಾದರೂ ಒಂದು ಬಿಟ್ ಕಾಯಿನ್ ಸಂಬಂಧಪಟ್ಟಂತೆ ಅಥವಾ ಹ್ಯಾಕಿಂಗ್ ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯವಾದಲ್ಲಿ ಆತನನ್ನ ಒಂದು ಆ ಒಂದು ಸ್ಕ್ರೀನ್ ಶಾಟ್ ಸಮ್ಮುಖದಲ್ಲಿ ಒಂದು ವಿಚಾರಣೆ ಮಾಡುತ್ತಾ ಸಾಧ್ಯತೆ ಸಹ ಇರುವಂತದ್ದು. ಆದ್ರಿಂದ ಈ ಒಂದು ಲ್ಯಾಪ್ಟಾಪ್ಗಳೇ ಬಹುಮುಖ್ಯ ಆಧಾರ ಆಗಿರೋದ್ರಿಂದ ಪೊಲೀಸರು ಅದನ್ನ ಸೇವ್ ಮಾಡಿಕೊಂಡು ಮತ್ತೆ ಅತ್ಯಂತ ಒಂದು ಕ್ಲಿಷ್ಟ ಒಂದು ತಜ್ಞರಿಂದ ಅದನ್ನ ಓಪನ್ ಮಾಡಬೇಕಾಗುತ್ತೆ ಮತ್ತೆ ತಜ್ಞರಿಂದ ಪರಿಶೀಲನೆ ಮಾಡಬೇಕಾಗುತ್ತೆ. ಆ ಒಂದು ಸಲುವಾಗಿ ಈಗ ಅದನ್ನ ಸಿಐಡಿಗೆ ಕಳಿಸ್ಕೊಟ್ಟಿದ್ದಾರೆ ಮತ್ತೆ ಅಲ್ಲಿ ಸಹ ಅದನ್ನ ಓಪನ್ ಮಾಡಿ ಒಂದು ಇಮೇಜ್ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಹರೀಶ್, ಥ್ಯಾಂಕ್ ಯು ಸೋ ಮಚ್ ಮುನಿರಾಜು ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಗಡಿ ಜಿಲ್ಲೆ ಚಾಮರಾಜನಗರ ಕಡೆ ಹೋಗೋಣ. ಚಾಮರಾಜನಗರ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಮಳೆ ಬರ್ತಾ ಇದೆ. ಹಳ್ಳ ದಾಟೋದಕ್ಕೆ ನೀಣ್ಯಂ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಯಾವ ಥರ ಅಂದರೆ ಮಕ್ಕಳನ್ನ ಹೆಗ್ಗಲ ಮೇಲೆ ಹೊತ್ಕೊಂಡು ಹೋಗ್ಬೇಕು ಪೋಷಕರು ಅಥವಾ ದೊಡ್ಡವರು ಅನ್ನೋ ಥರ. ಬ್ರೇಕಿಂಗ್ ನ್ಯೂಸ್. ಚಾಮರಾಜನಗರ ಗಡಿ ಜಿಲ್ಲೆ ನೀಣ್ಯಂ ಗ್ರಾಮ ಎಲ್ಲಿದೆಯಪ್ಪ ಅಂದರೆ ಹನೂರು ಕಡೆ ಇದೆ. ಹನೂರು ತಾಲೂಕಿನಲ್ಲಿ ಮೀಣ್ಯಂ ಗ್ರಾಮ ಬರುತ್ತೆ. ಹರಿಯುವ ನೀರಿನಲ್ಲಿ ಮಕ್ಕಳನ್ನ ಹೆಗಲ ಮೇಲೆ ಹೊತ್ತುಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ. ಇಲ್ಲಾಂದ್ರೆ ದೊಡ್ಡವ್ರಿಗೆ ಮಂಡಿಯಿಂದ ಮೇಲೆ ಬರುತ್ತೆ. ಇನ್ ಪುಟಾಣಿ ಮಕ್ಕಳ ಕತೆ ಅಯ್ಯೋ ಸಾಧ್ಯನೇ ಇಲ್ಲ. ಈ ತರ ಪ್ರತಿದಿನ ಶಾಲೆಗೆ ಹೋಗಬೇಕಾದಂತಹ ಪರಿಸ್ಥಿತಿ. ಮೂಲಭೂತ ಸೌಕರ್ಯದಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗೋದಕ್ಕೂ ಅದೊಂದು ಹಳ್ಳ ದಾಟೋದಕ್ಕೆ ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲ. ಚಿಕ್ಕ ಚನ್ನೇಗೌಡ ಗ್ರಾಮದಿಂದ ಮೀಣ್ಯಂ ಗ್ರಾಮಕ್ಕೆ ಹೋಗುವಂತಹ ರಸ್ತೆಯಲ್ಲಿ ಕಾಲುವೆ ಇದೆ. ಆ ಕಾಲುವೆಯಲ್ಲಿ ನೀರಿಗೆ ಜೋರ ಹರಿತದೆ, ಬಿಕಾಸ್ ಮಳೆ ಜೋರಾಗಿ ಬಂದಿದೆ. ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅಂದರೆ ದೊಡ್ಡವರು ನೋಡಿ, ಅವ್ರದ್ದು ಯಾವುದೋ ಹಗ್ಗ ಗಿಗ್ಗ ಇಲ್ಲ, ಬಿದ್ದರೆ ಇಬ್ಬರು ಬೀಳ್ತಾರೆ, ಅಯ್ಯೋ ಅದು ಡೇಂಜರೇ. ಬಟ್ ಸ್ಟಿಲ್ ಆ ಹಳ್ಳದಲ್ಲಿ ಮಕ್ಕಳನ್ನ ಹೆಗಲ ಮೇಲೆ ಎತ್ಕೊಂಡು ಹೋಗಿ ಈ ಕಡೆ ದಾಟಿಸಿದ್ರೆ ಆ ಮಕ್ಕಳು ಶಾಲೆಗೆ ಹೋಗ್ತಾರೆ. ಮತ್ತೆ ಆ ಕಡೆ ಬಂದರೆ ಈ ಸಿಟಿ ಕಡೆ ಎಲ್ಲ ನಾವು ಬಂದ್ವಿ ಅಂತ ಮೆಸೇಜ್ ಮಾಡೋದು, ಫೋನ್ ಮಾಡೋದು, ಮೊಬೈಲಲ್ಲಿ ಆ ಸೀನೆಲ್ಲ ಇಲ್ಲ. ಮಕ್ಕಳು ಇಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಾದರೆ ಅದಕ್ಕೂ ಮುಂಚೆನೇ ಅಪ್ಪ ಅಮ್ಮಂದಿರು ಹೋಗಿ ಕಾಯ್ಕೊಂಡು ನಿಂತಿರ್ಬೇಕು. ಆ ಕಡೆ ಬಂದ ಮೇಲೆ ದಾಟ್ಕೊಂಡು ಹೋಗಿ ಮತ್ತೆ ಕರ್ಕೊಂಬರ್ಬೇಕು. ಇದು ಪರಿಸ್ಥಿತಿ. ಹೌದು, ಭಾರಿ ಮಳೆಯಿಂದಾಗಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹಿತ್ತಲದೊಡ್ಡಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ದೊಡ್ಡ ಹಳ್ಳ ಭರ್ತಿಯಾಗಿ ಹರಿತಾ ಇದೆ. ಕೊಳ್ಳೇಗಾಲಕ್ಕೆ ಹೋಗುವಂತಹ ರಸ್ತೆ ಮಾರ್ಗದಲ್ಲಿರುವಂತಹ ಈ ದೊಡ್ಡ ಹಳ್ಳ ಇದು. ಆ ದೊಡ್ಡ ಹಳ್ಳದ ಅಕ್ಕಪಕ್ಕ ಗ್ರಾಮಗಳಿಗೆ ಹೋಗೋದಕ್ಕೆ, ಹೊರಗಿನಿಂದ ಗ್ರಾಮಕ್ಕೆ ಬರೋದಕ್ಕೆ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ನೋಡಿ ಪುಟಾಣಿ ಮಕ್ಕಳು, ಅವರೆಲ್ಲ ಹೆಂಗೆ ಹೋಗೋದೀಗ? ಸ್ವಲ್ಪ ಯಾಮಾರದ್ರು ಕೊಚ್ಕೊಂಡು ಹೋಗ್ಬಿಡ್ತಾರೆ. ಕೆಲವರೆಲ್ಲ ಹಂಗು ಧೈರ್ಯ ಮಾಡಿ ನಡ್ಕೊಂಡೆಲ್ಲ ಹೋಗ್ತಾರೆ. ಅಷ್ಟು ಕಷ್ಟ, ಅಷ್ಟು ಈಸಿ ಅಲ್ಲ. ಟೈಮ್ಸ್ ಕೆಟ್ಟಿದ್ದರೆ ಭಾಳ ಭಾಳ ಜೀವ ಹೊರಟೋಗ್ಬಿಡುತ್ತೆ. ಹುಷಾರು, ಶಾಲಾ ಕಾಲೇಜಿಗೆ ಹೋಗೋದಕ್ಕೆ ವಿದ್ಯಾರ್ಥಿಗಳು ಅದನ್ನು ಕ್ರಾಸ್ ಮಾಡಲೇಬೇಕಾದಂತಹ ಪರಿಸ್ಥಿತಿ. ಕಷ್ಟ ಇದೆ. ಸೇತುವೆ ನಿರ್ಮಿಸ್ಕೊಡ್ಬೇಕು ಅಂತ ಹಲವು ವರ್ಷಗಳಿಂದ ಗ್ರಾಮಸ್ಥರು ಕೇಳ್ಕೊತಾನೆ ಇದ್ದಾರೆ. ನಮ್ಮ ರಾಜಕಾರಣಿಗಳು ಈ ಕಡೆಯಿಂದ ಕೇಳಿಸ್ಕೊಂಡು ಈ ಕಡೆಯಿಂದ ಬಿಟ್ಬಿಡ್ತಾ ಇದ್ದಾರೆ. ಅದೇ ಪ್ರಾಬ್ಲಮ್. ಐದನೇ ತರಗತಿ ಮೇಲೆ ಮತ್ತೆ ಹೋಗ್ಬೇಕು ಅಂದ್ರೆ ನಾವು ಕೊಳಗಲ್ ಹೋಗ್ಬೇಕು ಇಲ್ಲ ಸೂರಪುರ ಹೋಗ್ಬೇಕು. ಮಕ್ಕಳು ಕಳಿಸಕಂದ್ರೆ ಓದಕ್ಕಂದ್ರೆ ಇನ್ನು ದಾರಿನೇ ಇಲ್ಲ ನಮ್ಗೆ ಯಾವ ಕಡೆನು. ದಯವಿಟ್ಟು ಎಮ್ ಎಲ್ ಎ ಸಾಹೇಬ್ರು ಮತ್ತೆ ಡಿ ಸಿ ಸಾಹೇಬ್ರು ಯಾಗ್ಯಾರ ಮಾಡಿ ನಮ್ಗೆ ಒಂದು ಸೇತುವನ ದಯವಿಟ್ಟು ಇದೊಂದು ಇದು ಮಾಡಿಕೊಡಿ ನಮ್ಗೆ ಮಕ್ಕಳಿಗೆ. ನಿಮ್ಮೇನು ಕೇಳ್ಕತಿಲ್ಲ, ದಯವಿಟ್ಟು ನಮ್ಗೆ ಇದೊಂದೇ ನೆರವೇರಿಸ್ಕೊಡಿ ಅಂದ್ರೆ ಮಕ್ಕಳು ಕಳಿಸೋಕೆ ಭಾಳ ಭಯ ಆಯ್ತದ ನಮ್ಗೆ. ಇತ್ತಿನ ಕಳಿಸ್ಬಿಟ್ಟಿದ್ರೆ ನಮ್ಗೆ ಬರೋ ಅಷ್ಟೊತ್ತಿಗೆ ಏನಾದ್ದು ಎತ್ತಲಾಗ್ತಂತ ಭಯ. ಅದರಿಂದ ನಾವು ಸ್ಕೂಲ್ಗೂ ಕಳಿಸ್ತಾ ಇಲ್ಲ. ದಯವಿಟ್ಟು ನಮ್ಗೆ ಇದೊಂದು ಸೇತುವೆ ಮಾಡಿಕೊಟ್ಬಿಡಿ, ನಾವು ಸೇತುವೆ ಮಾಡಿಕೊಡಿ ಅಂತ ದಯವಿಟ್ಟು ಕೇಳ್ತೀನಿ. ಒಂದು ಇವರಿಗೆ ಹೆಂಗ ಕಷ್ಟ, ಒಂದು ಬಾಣ್ತಿರ್ ಬಸರಿರ್ ಕಷ್ಟ, ತುಂಬ ಕಷ್ಟದಲ್ಲಿದ್ದೀನಿ. ಒಂದು ಅರ್ಜೆಂಟು ಒಂದು ಸೀರಿಯಸ್ ಆಗಿ ಕಷ್ಟ ಬಂದರೆ ನಮ್ಗೆ ಎಲ್ಲೂ ಹೋಗೋಕ್ಕಾಯ್ತಾ ಇಲ್ಲ. ನಾವು ಅಷ್ಟೇ ಕಷ್ಟನೇ ನಮ್ಮ ಕೈಲಿ ಹಿಡ್ಕೊಂಡು ಬದುಕ್ತಾ. ಕೊರೋನಾ ಜಾಗೃತಿ ಬಗ್ಗೆ ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಇಡೀ ದೇಶದಾದ್ಯಂತ ಅಭಿಯಾನ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ವಾಟ್ಸಪ್ ಸಹಾಯವಾಣಿ ಕೂಡ ಇದೆ ನಿಮ್ಮ ಗಮನಕ್ಕೆ. 7977773753 7577 77 37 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
ಸಂಪರ್ಕಕ್ಕಾಗಿ www.moneycontrol.com/sanjeev.
ನೆಸ್ ಒಂದು ಬರೀತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ. ವೆಲ್ಕಮ್ ಬ್ಯಾಕ್. KSRTC ಬಸ್ನಲ್ಲಿ ಕುರಿಗಳು ಸಹ ಟಿಕೆಟ್ ಅನ್ನ ಪಡ್ಕೋಬೇಕು. ಯಾದಗಿರಿಯಿಂದ ಸೇಡಂ ತಾಲೂಕಿನ ಕೂಡ್ಲಾ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ರೈತರು ಬಸ್ಗೆ ಕುರಿಗಳನ್ನ ಹತ್ತಿದ್ರು. ಈ ಸಂದರ್ಭದಲ್ಲಿ ಕಂಡಕ್ಟರ್ ಕುರಿಗಳಿಗೂ ಫುಲ್ ಟಿಕೆಟ್ ಹಣ ಪಡ್ಕೊಂಡಿದ್ದಾರೆ. ರೈತರು ಸಹ ಅನಿವಾರ್ಯವಾಗಿ ಹಣ ಕೊಟ್ಟು ಟಿಕೆಟ್ ಪಡೆದು ಊರು ಯಾದಗಿರಿ ತೋಡ್ಲಾ ಉಂಟ್ರ ಮತ್ತೆ ಟಿಕೆಟ್ ಎಷ್ಟು ಮೂರು ಟಿಕೆಟ್ ಯಾಕೆ ತಗೊಂಡ್ರ ಮೂರು ಮಂದಿದು ಎರಡು ಕುರಿ ಟಿಕೆಟ್ ಕುರಿಗಂತ ಮತ್ತೆ ಕುರಿ ಅಂತ ಬರಿಬೇಕಲ್ಲ ಅದ್ರ ಕುರಿ ಅಂತ ಬರ್ದಿಲ್ಲಲ್ಲ ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ ದೇಶದಲ್ಲಿ ಎಲ್ಲರಿಗೂ ಕೊರೋನಾ ವ್ಯಾಕ್ಸಿನ್ ಸಿಗಬೇಕು ಅನ್ನೋದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗೆ ನೆಟ್ವರ್ಕ್ 18 ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನೋ ಜಾಗೃತಿ ಮೂಡಿದೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು. ಬೊಮ್ಮಾಯಿಯವರು ಕಾಂಪ್ರಮೈಸ್ಡ್ ಕ್ಯಾಂಡಿಡೇಟ್. ವ್ಯಕ್ತಿ, ಪಕ್ಷ, ಸಂಘಟನೆ, ಸರ್ಕಾರ ಇದು ಕೂಡ ಪರಿಣಾಮ ಬೀರಿರುತ್ತೆ. ಹಿಂದೆ ಅಮಿತ್ ಶಾ ಅವರು ಹೇಳಿದ್ರು ಮುಖ್ಯಮಂತ್ರಿ ಇದ್ದಾರೆ ಅವ್ರ ನೇತೃತ್ವದಲ್ಲಿ ನಾವು ಮುಂದಿನ ಚುನಾವಣೆ ಹೋಗ್ತೀವಿ ಅಂತ. 15-16 ತಿಂಗಳಲ್ಲಿ ಕಾವೇರಿಯಲ್ಲೂ ಬಹಳ ನೀರು ಹರಿದಿರುತ್ತೆ, ಕೃಷ್ಣೆಯಲ್ಲೂ ಬಹಳ ನೀರು ಹರಿದಿರುತ್ತೆ. ಹಾನಗಲ್ ಪ್ರಚಾರವನ್ನು ನೀವು ನೋಡಿದರೆ ಆಸಕ್ತಿ ವಹಿಸಿ ಹೆಚ್ಚು ಪ್ರಚಾರ ಮಾಡಿದವರು ಈ ವಲಸಿಗ ಮಂತ್ರಿಗಳು. ಸೋಲು ಒಬ್ಬರು ತಲೆ ಕಟ್ಟೋದಿಲ್ಲ, ಗೆಲುವನ್ನು ಒಬ್ಬರು ತಲೆ ಕಟ್ಟೋದಿಲ್ಲ. ಬಿಟ್ಕಾಯಿನ್ ಹಗರಣ ಒಂದು ರೀತಿಯ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಕೂಡ ಸೃಷ್ಟಿಯಾಗಿವೆ. ಪಾರದರ್ಶಕವಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅನ್ನೋದು. ದೇಶದ ಪ್ರಧಾನಿಯ ಬಗ್ಗೆ ನಂಬಿಕೆ ಇಡಿ. ಮೈ ನೈ ಕಾವುಂಗ ನಾ ಕಾನೆ ದುಂಗ. ನಿಮ್ಮ ಫ್ಯಾಮಿಲಿಯಿಂದ ಯಾರು ರಾಜಕಾರಣಕ್ಕೆ ಬರಲ್ವಾ? ಮತ್ತೆ